ಹೆಂಗಿದೆ ತಯಾರಿ ನೀವು ಕ್ಯಾಂಡಿಡೇಟ್ ಇವಾಗ ಎಮ್ ಎಲ್ ಸೆಲೆಕ್ಷನ್ ನಡೀತಾ ಇದೆ ಅನಿಲ್ ಅಣ್ಣ ಅವರು ಕಾಂಗ್ರೆಸ್ ಸಿದ್ದರಾಮಯ್ಯ ಶಿವಕುಮಾರ್ ಜಿಲ್ಲೆಯ ಎಲ್ಲ ನಾಯಕ ಎಲ್ಲ ಶಾಸಕರು ಮಿತ್ರರು ಎಲ್ಲ ಹಿರಿಯ ನಮ್ಮ ಮುಖಂಡರು ಅನಿಲ್ ಅಣ್ಣ ಅವ್ರನ್ನ ಕಾಂಗ್ರೆಸ್ ಅಭ್ಯರ್ಥಿಯನ್ನಾಗಿ ಮಾಡಿದ್ದಾರೆ ಅನಿಲ್ ಅಣ್ಣ ಬಗ್ಗೆ ನನ್ನ ಬಗ್ಗೆ ನಿಮಗೆಲ್ಲ ಆಲ್ರೆಡಿ ಗೊತ್ತಿರೋ ವಿಷಯ ಅಂತಾರೆ ಮೀಡಿಯಾವ್ರಿಗೂ ಗೊತ್ತು ಪತ್ರಕರ್ತರಿಗೂ ಗೊತ್ತು ಎಲ್ಲರಿಗೂ ಗೊತ್ತಿರುವಂಥ ವಿಷಯ ಅನಿಲ್ ಅಣ್ಣ ಅಂದರೆ ಏನು ಕೊತ್ತೂರು ಮಂಜು ಅಂತ ನಾವು ಇಬ್ಬರು ಒಂದೇ ಇದು ಒಂದೇ ಹೊಟ್ಟೆನಲ್ಲಿ ಹುಟ್ಟಿರೋರು ಅಂದರೆ ಹೃದಯ ಬೇರೆ ಬೇರೆ ಇರ್ಬೋದು ಅಂದರೆ ಒಳಗಡೆ ಎರಡು ಹೃದಯ ಒಂದೇನೆ ನಮ್ಮಿಬ್ಬರದೂ ಅನಿಲ್ ಅಣ್ಣ ಕ್ಯಾಂಡಿಡೇಟ್ ಆಗಿದ್ದರೆ ಅವ್ರಿಗೋಸ್ಕರ ಪ್ರಚಾರ ಮಾಡ್ತಾ ಇದ್ದೀವಿ ನಮ್ಮ ಮುಳಬಾಗಲ ತಾಲೂಕಲ್ಲಿ 553 ಮತಗಳಿದ್ದಾವೆ ಗ್ರಾಮ ಪಂಚಾಯತಿ ಸದಸ್ಯರು ಮತಗಳೆಲ್ಲ ಟೋಟಲ್ ಆಗಿ 553 ಮ್ಯಾಕ್ಸಿಮಮ್ ಆಗಿ ನಮ್ಮ ಕೈಯಲ್ಲಿ ಏನಾಗುತ್ತೋ ನಮ್ಮ ಶಕ್ತಿ ಏನಿದೆಯೋ ಆ ಓಟ್ಗಳನ್ನು ಅನಿಲ್ ಅಣ್ಣ ಅವರಿಗೆ ಹಾಕ್ಸೋದಕ್ಕೆ ಪ್ರಯತ್ನ ಮಾಡಿ ಮಾಡಿಸ್ತೀವಿ ಲಾಸ್ಟ್ ಟೈಮ್ ಯೋಜನೆ ಎಂಎಲ್ಎ ಇತ್ತು ಸರ್ಕಾರನ ಅವಾಗಲೂ ಆಗಿಲ್ಲ ಇಲ್ಲ ಅವಾಗ ಹೌದೌದು ಅವಾಗ ಆಗಿಲ್ಲ ಕರೆಕ್ಟ್ ಆವತ್ತು ಕೆಲವು ಕಾರಣಾಂತರಗಳಿಂದ ಅನಿಲ್ ಅನ್ನ ಎಲೆಕ್ಷನ್ ನಿಲ್ಲಿಸಿದವರು ಅನಿಲ್ ಅನ್ನ ಕೈ ಬಿಟ್ಬಿಟ್ಟು ದೂರ ಹೋಗ್ಬಿಟ್ರು ಆವಾಗ ಏನಾಯಿತು ಎಲ್ಲರೂ ರಿವರ್ಸ್ ಆದರು ರಿವರ್ಸ್ ಆದಾಗ ಅನಿಲ್ ಅನ್ನ ಸೋಲೋದಕ್ಕೆ ಕಾರಣ ಆಯಿತು ಇವತ್ತು ಏನಾಗಿದೆ ಇವತ್ತು ಬಾಗೇಪಲ್ಲಿ ಸುಬ್ಬಾರೆಡ್ಡಿ ಗೌರಿಬೆದ್ನೂರು ಶಿವಶಂಕರ ರೆಡ್ಡಿ ಅಣ್ಣ ಅವರು ನಮ್ಮ ಶಿಡ್ಲಘಟ್ಟ ವೀಮುನಿಯಪ್ಪನ ಅವರು ಚಿಂತಾಮಣಿ ಡಾಕ್ಟರ್ ಸುಧಾಕರ್ ಅವರು ರಮೇಶ್ ಕುಮಾರ್ ಸ್ವಾಮಿಗಳು ಕೋಲಾರ ಶ್ರೀನಿವಾಸ್ ಗೌಡರು ಮಾಲೂರು ನಂಜೇಗೌಡರು ಕೆಜಿಎಫ್ ರೂಪಾ ಶಶಿಧರು ಎಸ್ ಎನ್ ನಾರಾಯಣ ಸ್ವಾಮಿ ಅವರು ಈ ಕಡೆ ನಾನು ಅವ್ರ ಜೊತೆಗಿದ್ದೀನಿ ಕೊತ್ತೂರು ಮಂಜು ನಾವೆಲ್ಲ ಜೊತೆಗಿದ್ದು ಈ ಸಲ ಎಲ್ಲ ಒಗ್ಗಟ್ಟಾಗಿ ಪ್ರಮಾಣಗಳು ಮಾಡಿಕೊಂಡು ಕೆಲಸ ಮಾಡ್ತಾ ಇದ್ದೀವಿ ಯಾವುದೇ ಕಾರಣಕ್ಕೂ ನಾವು ಗೆಲ್ಲಲೇಬೇಕು ಅಷ್ಟೇ ನಮ್ಮದು ಆ ಕಾನ್ಸೆಪ್ಟಲ್ಲಿ ಮಾಡ್ತಾ ಇದ್ದೀವಿ ಚಂದ್ರಾರೆಡ್ಡಿ ನಮ್ಮ ಆತ್ಮೀಯ ಅಣ್ಣತಮ್ಮಂದಿರು ನಾವೆಲ್ಲ ನಾವು ಅನಿಲ್ ಅಣ್ಣ ಅವರೆಲ್ಲ ಒಂದೇ ಜೊತೆಯಲ್ಲಿದ್ದವರು ಚಂದ್ರಾರೆಡ್ಡಿ ಅವರು ಏನಕ್ಕೆ ಕಾಂಗ್ರೆಸ್ ಬಿಟ್ಟು ಹೋದ್ರು ಅನ್ನೋದು ನನಗೆ ಗೊತ್ತಿಲ್ಲ ಆದರೆ ಚಂದ್ರಾರೆಡ್ಡಿ ಅಣ್ಣ ಅವರು ಹೇಳಿದ್ರು ಅನಿಲ್ ಅಣ್ಣಗೆ ರೆಕಮೆಂಡ್ ಮಾಡಿದ್ರು ನಾನು ನ್ಯೂಟ್ರಲ್ ಆಗ್ತೀನಿ ಅನಿಲ್ ಅಣ್ಣಗೆ ಟಿಕೆಟ್ ಕೊಡಿಸ್ಬಿಡಿ ನೀವೆಲ್ಲ ಅನಿಲ್ ಅಣ್ಣ ಹೆಸರು ರೆಕಮೆಂಡ್ ಮಾಡಿಬಿಡ್ರಿ ನೀವು ನಾನು ನನಗೆ ಬೇಡ ಬೇಕಂದ್ರೆ ಬೇರೆಯವ್ರಿಗೆ ಸಿಗಬಾರ್ದು ಸಿಕ್ಕಿದ್ರೆ ನನಗೆ ಸಿಗಬೇಕು ಇಲ್ಲ ಅನಿಲ್ಗೆ ಸಿಗಬೇಕು ಅಂದರು ಮಾನ್ಯ ದಿವಸ ಫೋನ್ ಮಾಡಿ ಅವರೇ ಹೇಳಿದ್ರು ನನಗೆ ನಾನು ಡ್ರಾಪ್ ಆಗ್ತೀನಿ ಅನಿಲ್ ಅಣ್ಣ ಕೊಡಿಸ್ಬಿಟ್ರೆ ಟಿಕೆಟ್ ಅಂತ ಅವಾಗ ಸಿಂಗಲ್ ನೇಮ್ ಆಯಿತು ಇಲ್ಲಾಂದ್ರೆ ಸಿಂಗಲ್ ನೇಮ್ ಆಗ್ತಾ ಇರಲಿಲ್ಲ ಅನಿಲ್ ಅನ್ನೋದು ಚಂದ್ರಾರೆಡ್ಡಿದು ಫೈಟಲ್ಲಿ ಇದ್ದಿದ್ದು ಚಂದ್ರಾರೆಡ್ಡಿ ಅವರೇ ನ್ಯೂಟ್ರಲ್ ಆಗ್ತೀನಿ ಅಂತ ಹೇಳಿದ ಮೇಲೆ ಅವ್ರು ಸಿಂಗಲ್ ನೇಮ್ ಆಗಿತ್ತು ಚಂದ್ರಾರೆಡ್ಡಿ ಅವ್ರು ಏನಕ್ಕೆ ಹೋದ್ರು ಅಂತ ನನಗೆ ಗೊತ್ತಿಲ್ಲ ಒಳ್ಳೆ ಆತ್ಮೀಯರು ಹೋಗ್ಬಿಟ್ಟು ಅಲ್ಲಿ ಸೇರಿಬಿಟ್ಮೇಲೆ ನನಗೆ ಫೋನ್ ಮಾಡಿದ್ರು ಬಿ ಜೆ ಪಿಗೆ ಹೋಗ್ಬಿಟ್ಟೆ ನಾನು ಅಂತ ಏನೋ ನಾನು ಇನ್ನು ಇಷ್ಟ ಅದಕ್ಕೆ ಮುಂಚೆ ನಾನು ಫೋನ್ ಮಾಡಿ ಹೇಳಿದೆ ಎಲ್ಲೂ ಹೋಗ್ಬೇಡ್ರಿ ಸುಮ್ಮನೆ ಇರ್ರಿ ನಾನು ಮಾತಾಡ್ತೀನಿ ಸಾಯಂಕಾಲ ಬರ್ತೀನಿ ಸಾಯಂಕಾಲ ಸಿಗ್ತೀನಿ 3 ಗಂಟೆಗೆ ಅಂದಿದ್ದವ್ರು 3 ಗಂಟೆಗೆ ಫೋನ್ ಮಾಡಿ ಬಿ ಜೆ ಪಿಗೆ ಸೇರಿಬಿಟ್ಟಿದ್ದೀನಿ ಅಂತ ಹೇಳಿದ್ರು ನಾನು ಸರ್ ಆಯಿತು ಸುಮ್ಮನೆ ಇದ್ದೆ ಒಳ್ಳೆ ಆತ್ಮೀಯರು ಎಲ್ಲಿದ್ದರೂ ಅವ್ರು ಚೆನ್ನಾಗಿಲ್ಲ ಅಷ್ಟೇ ಆಪರೇಷನ್ ಕಮಲ ಅಂತ ನಡೀತಾ ಇದೆ ಸರ್ ಆಪರೇಷನ್ ಕಮಲ ಅಂತ ಹೇಳ್ತಾ ಇದ್ದಾರೆ ಇಡೀ ಜಿಲ್ಲೆ ಬರ್ತಿ ಎಲ್ಲ ಆಪರೇಷನ್ ಕಮಲ ಅನ್ನ ಮಾಡ್ಕೊಳ್ಳಿ ಆಪರೇಷನ್ ಜೆ ಡಿ ಎಸ್ ಅನ್ನ ಮಾಡ್ಕೊಳ್ಳಿ ಯಾವುದನ್ನ ಮಾಡ್ಕೋಬಹುದು ಅವರು ನಾವು ಯಾರ ಬಗ್ಗೆನೂ ಕಾಮೆಂಟ್ ಮಾಡಲ್ಲ ಯಾರ ಬಗ್ಗೆನೂ ಮಾತಾಡಲ್ಲ ನಮಗೆ ಬೇರೆಯವ್ರ ಬಗ್ಗೆ ನಮಗೆ ಮಾತಾಡಲಿಕ್ಕೆ ಟೈಮ್ ಇಲ್ಲ ನಾವು ಚುನಾವಣೆಯಲ್ಲಿ ಗೆಲ್ಲಬೇಕು ಅದಕ್ಕೆ ಏನು ರಣತಂತ್ರ ಮಾಡ್ಕೋಬೇಕು ನಾವು ಯಾವ ರೀತಿಯಲ್ಲಿ ಗೆಲ್ಲಬೇಕು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಅಧ್ಯಕ್ಷರು ಮುನ್ಸಿಪಾಲಿಟಿ ಮೆಂಬರ್ಸ್ನ ಯಾವ ರೀತಿಯಲ್ಲಿ ನಾವು ಮಾತಾಡ್ಕೋಬೇಕು ಆ ಓಟನ್ನು ಹೆಂಗೆ ಹಾಕ್ಸ್ಕೋಬೇಕು ಅನ್ನೋದೇ ನಮ್ಮ ಗುರಿ ಇದೆ ಅವ್ರ ಆಪರೇಷನ್ಸಲ್ಲೇ ಇರಲಿ ಆಪರೇಷನ್ ಸಕ್ಸಸ್ ಆಗುತ್ತೋ ಇಲ್ಲ ಆಪರೇಷನ್ ಫೈಲರ್ ಆಗುತ್ತೋ ಆಮೇಲೆ ಗೊತ್ತಾಗುತ್ತೆ ಆಗ್ತೀವಿ ಖಂಡಿತವಾಗ್ಲೂ ನಾವೆಲ್ಲ ಏನು ಇವತ್ತು ನಮ್ಮ ಗೌರಿಬೆದ್ನೂರಿಂದ ಹಿಡ್ಕೊಂಡು ಮುಳಬಾಗ್ಲವರೆಗೂ ಇದ್ದೀವಿ ಮಾಲೂರವರೆಗೂ ಇದ್ದೀವಿ ಕೆಜಿಎಫ್ ವರ್ಗ ಇದ್ದೀವಿ ಎಲ್ಲರೂ ಬಂದ್ಬಿಟ್ಟು ನಾವು ಕಿಂಗ್ ಮೇಕರ್ಸ್ ಆಗ್ತೀವಿ ಗ್ಯಾರಂಟಿಯಾಗಿ ಗೆಲ್ಲಿಸ್ತೀವಿ ಅದರಲ್ಲಿ ಏನು ಡೌಟೇ ಇಲ್ಲ ಆಮೇಲೆ ನಾವು ಇನ್ನೊಂದು ವಿಷಯ ಹೇಳ್ತೀನಿ ವಕೀಲಿಗರ ಸಂಘ ಎಲೆಕ್ಷನ್ ನಡೀತಾ ಇದೆ ವಕೀಲಿಗರ ಸಂಘ ವಕೀಲಿಗರ ಸಂಘದ್ದು ನಾವು ಇವಾಗ ಹೇಳಿದ್ದೀವಿ ಯಾರಿಗೆ ನಮ್ಮ ಕೋನಪ್ಪರೆಡ್ಡಿ ಅವರಿಗೆ ಓಟ್ ಹಾಕಕ್ಕೆ ಹೇಳಿದ್ದೀವಿ ಆಮೇಲೆ ಡಾಕ್ಟರ್ ರಮೇಶ್ ಅವ್ರಿಗೆ ಹೇಳಿದ್ದೀವಿ ಆಮೇಲೆ ಯಲವಳ್ಳಿ ರಮೇಶ್ ಅವ್ರಿಗೂ ನಾವು ಓಟ್ ಹಾಕಿ ಅಂತ ಹೇಳಿದ್ದೀವಿ ಜನಗಳಿಗೆ ಅದನ್ನು ನಿಮ್ಗೆ ಹೇಳ್ತಾ ಇದ್ದೀವಿ ಡಾಕ್ಟರ್ ರಮೇಶು ಯಲವಳ್ಳಿ ರಮೇಶು ಕೋನಪ್ಪರೆಡ್ಡಿ ಅವ್ರಿಗೂ ಸಪೋರ್ಟ್ ಮಾಡಿ ಕೋಲಾರ ಚಿಕ್ಕಬಳ್ಳಾಪುರ ವಿಧಾನ ಪರಿಷತ್ತಿನ ಸ್ಥಳೀಯ ಸಂಸ್ಥೆಗಳಿಂದ ಏನು ಡಿಸೆಂಬರ್ 10 ಚುನಾವಣೆ ನಿಗದಿಯಾಗಿದೆ ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೇನೆ ಮಂಜಣ್ಣವ್ರು ಹೇಳಿದಾಗೆ ಸಿ ಎಲ್ ಪಿ ನಾಯಕರಾದಂಥ ಸಿದ್ದರಾಮಯ್ಯನವರು ಪ್ರದೇಶ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಅಂತ ಡಿ ಕೆ ಶಿವಕುಮಾರ್ ಅವರು ಮತ್ತು ಎರಡೂ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರಾದಂಥ ರಮೇಶ್ ಕುಮಾರ್ ಅವರು ಶಿವಶಂಕರ್ ರೆಡ್ಡಿ ಅವರು ವೀಮುನಿಯಪ್ಪನವರು ಸುಬ್ಬಾರೆಡ್ಡಿ ಅವರು ಶ್ರೀನಿವಾಸ್ ಗೌಡರು ನಂಜೇಗೌಡರು ಎಸ್ ಎನ್ ನಾರಾಯಣ ಸ್ವಾಮಿ ಅವರು ರೂಪಾ ಶಶಿಧರ್ ಅವರು ಏನು ಶಾಸಕರಿದ್ದಾರೆ ಮತ್ತು ನಮ್ಮ ಚಿಂತಾಮಣಿ ಕ್ಷೇತ್ರದ ಮಾಜಿ ಶಾಸಕರಾದಂಥ ಡಾಕ್ಟರ್ ಸುಧಾಕರ್ ಅವರು ಬಹುಶಃ ಡಾಕ್ಟರ್ ಸುಧಾಕರ್ ಕೊತ್ತೂರು ಮಂಜು ಯಾವ ಕಡೆ ಇದ್ದಾರೆ ಅಂದರೆ ಆ ಕಡೆ ಒಂದು ಅಲೆ ಬೀಸ್ತದೆ ಒಂದು ಅಲೆ ಬೀಸ್ತದೆ ಆ ಅಲೆ ಇವತ್ತು ಕಾಂಗ್ರೆಸ್ ಪರವಾಗಿ ಬೀಸಿದೆ ಮಂಜಣ್ಣವ್ರು ಹೇಳಿದಂಗೆ 10 ಕ್ಷೇತ್ರಗಳಲ್ಲಿ ಬಲವಾದ ನಾಯಕತ್ವ ಇದೆ ಚಿಕ್ಕಬಳ್ಳಾಪುರದಲ್ಲಿ ಕೂಡ ನಮ್ಮ ಮಾಜಿ ಶಾಸಕರಾದಂಥ ಎಸ್ ಎಂ ಮುನಿಯಪ್ಪನವರು ಮತ್ತು ನಮ್ಮ ಪಕ್ಷದ ಎಲ್ಲ ಹಿರಿಯ ಮುಖಂಡರು ಜಿ ಎಚ್ ನಾಗರಾಜ್ ಅವರು ಮತ್ತು ಎಲ್ಲ ಹಿರಿಯ ಮುಖಂಡರು ಯಳವಳ್ಳಿ ರಮೇಶ್ ಅವರು ಮತ್ತು ಮಿಲ್ಕಿ ಯೂನಿಯನ್ ಡೈರೆಕ್ಟರು ಡಿ ಸಿ ಸಿ ಬ್ಯಾಂಕ್ ಡೈರೆಕ್ಟರು ಡಿ ಎ ಪಿ ಸಿ ಎಸ್ ಅಧ್ಯಕ್ಷರು ಎಲ್ಲ ಸಂಸ್ಥೆಗಳು ಕೂಡ ಇವತ್ತು ಕಾಂಗ್ರೆಸ್ಸಲ್ಲಿ ಇದೆ ಚಿಕ್ಕಬಳ್ಳಾಪುರದಲ್ಲಿ ಕೂಡ ಹಾಗಾಗಿ 11 ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡ ಶಕ್ತಿ ಇದೆ ಇವತ್ತು ಸಂಖ್ಯೆ ಆಧಾರದಲ್ಲಿ ಹೇಳಬೇಕಾದ್ರೂ ಕೂಡ ಕಾಂಗ್ರೆಸ್ ಪಕ್ಷ
ಎಲ್ಲರಿಗಿಂತೂ ಕೂಡ ಮುಂಚೆ ಇದೆ. ಈಗಾಗಲೇ ನಾವು ಚುನಾವಣಾ ಪ್ರಚಾರವನ್ನು ಗೌರಿಬಿದನೂರು, ಬಾಗೇಪಲ್ಲಿ, ಬಂಗಾರಪೇಟೆ ಮತ್ತು ಮುಳುಬಾಗಲಿನಲ್ಲಿ ಈಗ ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ಮುಗಿಸಿದ್ದೇವೆ. ನಾಳೆ ಚಿಕ್ಕಬಳ್ಳಾಪುರ ಮತ್ತು ಶಿಡ್ಲಘಟ್ಟ ಇದೆ, ಹಾಗೆಯೇ ಮೂರನೇ ತಾರೀಕು ಚಿಂತಾಮಣಿ ಇದೆ. ಮಾಲೂರು, KGF ಮತ್ತು ಕೋಲಾರ ಕೂಡ ನಿಗದಿಯಾಗಬೇಕಾಗಿದೆ, ಶ್ರೀನಿವಾಸಪುರ ನಿಗದಿಯಾಗಬೇಕಾಗಿದೆ. ಈ ದಿನ ಶ್ರೀನಿವಾಸಪುರದ ಕಾರ್ಯಕ್ರಮ ಬೆಳಗ್ಗೆ ಇತ್ತು, ಆದರೆ ನಮ್ಮ ರಮೇಶ್ ಕುಮಾರ್ ಸಾಹೇಬರ ಅನಾರೋಗ್ಯದಿಂದ ಇವತ್ತು ಕಾರ್ಯಕ್ರಮ ಮುಂದಕ್ಕೆ ಹಾಕಿದ್ದೇವೆ. ಹಂಗಾಗಿ ಎರಡೂ ಜಿಲ್ಲೆಯ ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲಿ ಗಟ್ಟಿಯಾದ ನಾಯಕತ್ವ ಕಾಂಗ್ರೆಸ್ ಪಕ್ಷಕ್ಕಿರೋದ್ರಿಂದ, ನನ್ನ ಬೆನ್ನಿಗಿರೋದ್ರಿಂದ ಇವತ್ತು ನಾವು ನೂರಕ್ಕೆ ನೂರು ಗೆಲ್ತಕ್ಕಂಥ ಪೂರ್ತಿ ವಿಶ್ವಾಸ, ನೂರಕ್ಕೆ ನೂರು ವಿಶ್ವಾಸ ನನಗಿದೆ. ನಾವು ಗೆಲ್ತೇವೆ ಬಿಜೆಪಿ ಅಬ್ಬರ ಚುನಾವಣಾ ಪ್ರಚಾರ. ಬಿಜೆಪಿ ಅಬ್ಬರದ ಪ್ರಚಾರ ಬರೀ ನಿಮ್ಮ ಮಾಧ್ಯಮದಲ್ಲಿದೆ ಅಷ್ಟೇ, ನನ್ನ ಅಭಿಪ್ರಾಯದಲ್ಲಿ. ಇನ್ನು ಎರಡು ಜಿಲ್ಲೆಯಲ್ಲೂ ಪ್ರಚಾರನೇ ಪ್ರಾರಂಭ ಮಾಡಿಲ್ಲ, ಏನೊಬ್ಬರನ್ನು ನನಗಂತೂ ಗೊತ್ತಿಲ್ಲ ಏನೊಬ್ಬರ ಮಾಡ್ತಾ ಇದ್ದಾರೆ. ಯಾವ ತಾಲೂಕಲ್ಲಿ ಪ್ರಚಾರ ಪ್ರಾರಂಭ ಮಾಡಿದ್ದಾರೆ, ಯಾವ ತಾಲೂಕಲ್ಲಾದರೂ ಜನಪ್ರತಿನಿಧಿಗಳನ್ನು ಕರೆಸಿ ಮಾತನಾಡಿದಾರ, ಅಥವಾ ಅವರ ಉದ್ದೇಶಗಳು ಹೇಳಿದಾರ, ಅವರ ಕಾರ್ಯಕ್ರಮಗಳು ಹೇಳಿದಾರ, ಏನೊಬ್ಬರ ಇದೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ನೀವೊಬ್ಬರ ಮಾಡ್ತಾ ಇದ್ದೀರ ಅಷ್ಟೇ. ಆಪರೇಷನ್ ಕಮಲ ಅಂದರೆ ಯಾರಾದರೂ ಕಾಂಗ್ರೆಸ್ಸಿನ ಶಾಸಕರು, ಯಾರಾದರೂ JDSನ ಶಾಸಕರು ಯಾರಾದರೂ ಹೋಗಿದ್ದಾರ? ಆಪರೇಷನ್ ಕಮಲ ಅಂದ್ರೆ ಹೋಗಿದ್ದಾರೆ. ಪಾಪ ಚಂದ್ರಾರೆಡ್ಡಿ ಆಗಲೇ ಮಂಜಣ್ಣವ್ರು ಹೇಳ್ದಂಗೆ ನನಗೆ 30 ವರ್ಷಗಳ ಸ್ನೇಹಿತ, KGF ಕಾಲೇಜಿನಲ್ಲಿ ನಾವು ಓದೋವಾಗಿಂದ ಸ್ನೇಹಿತರು. ನಾನು ಮುಂದೆ ಹೋಗ್ತಾ ಹೋಗ್ತಾ ಚಂದ್ರಾರೆಡ್ಡಿಯನ್ನು ಕೂಡ ಜೊತೆಯಲ್ಲಿ ಹೇಳ್ಕೊಂಡು ಬಂದೆ. NSU ಆಗ್ಬೋದು, ಯೂತ್ ಕಾಂಗ್ರೆಸ್ ಎಲ್ಲಾಗ್ಬೋದು, ಮತ್ತು ಜಿಲ್ಲಾ ಕಾಂಗ್ರೆಸ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕೂಡ ನಾನು ಸ್ವಯಂ ಪ್ರೇರಿತನಾಗಿ ರಾಜೀನಾಮೆ ಕೊಟ್ಟು ಚಂದ್ರಾರೆಡ್ಡಿ ಅವ್ರನ್ನ ತಂದು ಕೂರಿಸಿದ್ವಿ. ಅವ್ರಿಗೆ ಉಜ್ವಲವಾದಂಥ ಭವಿಷ್ಯ ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತಿತ್ತು, ಯಾಕಂದ್ರೆ 30 ವರ್ಷಗಳ ಹಿರಿತನ ಇತ್ತು ಕಾಂಗ್ರೆಸ್ ಪಕ್ಷದಲ್ಲಿ. BJPಯಲ್ಲಿ ಭವಿಷ್ಯವನ್ನು ನೋಡ್ಕೊಳ್ತೀವಿ, ರೂಪಿಸ್ಕೊಳ್ಬೇಕು ಅಂತ ಹೊರಟಿದ್ದಾರೆ. ಹಂಗಾಗಿ ನಾವು ಹೇಳೋದಷ್ಟೇ, ನನ್ನ ಸ್ನೇಹಿತ, ಆತ್ಮೀಯ ಸ್ನೇಹಿತ, ಎಲ್ಲೇ ಇರಲಿ ಒಳ್ಳೇದಾಗಲಿ, ಭಗವಂತ ಅವ್ರು ಒಳ್ಳೇದು ಮಾಡಿ. ಚಂದ್ರಾರೆಡ್ಡಿ ಹೇಳೋದು ನಿಮಗೆ ತೀರ್ಕೊಂಡಿದ್ದಕ್ಕೆ ಅವ್ರಿಗೆ ಬೇಜಾ ಇಲ್ಲ, ಆದರೆ ಶಾಸಕರು ಅವನ್ನ ಕತ್ತಲಿಟ್ಟು ಮೋಸ ಮಾಡಿದ್ದಾರೆ. ಈಗ ಎಲ್ಲ ಶಾಸಕರು, ಮಾಜಿ ಶಾಸಕರು, ಈಗಾಗಲೇ ಮಂಜಣ್ಣವ್ರು ಹೇಳಿದರು, ಚಂದ್ರಾರೆಡ್ಡಿ ಅಭಿಪ್ರಾಯ ಪಡ್ಕೊಂಡೇ ಅನಿಲ್ ಅವರ ಹೆಸರನ್ನು ಸಿಂಗಲ್ ನೇಮ್ ಡೆಲ್ಲಿಗೆ ಕಳಿಸಿದ್ದು. ಚಂದ್ರಾರೆಡ್ಡಿ ನಾನು ಏನು ಕಣದಿಂದ ಹೊರಗುಳಿತೇನೆ, ಅನಿಲ್ ಪ್ರಾಮಾಣಿಕ ಇದ್ದಾನೆ, ಕಳೆದ ಸಾರಿ ಸೋತಿದ್ದಾನೆ, ಹಂಗಾಗಿ ಅನಿಲ್ ಕಳಿಸಿ ಬೇರೆಯವ್ರದ್ದು ಆಗಬಾರ್ದು ಅಂತ ಹೇಳಿದ್ರು ಅಂತ ಹೇಳಿದ್ರು, ನನಗೆ ಗೊತ್ತಿಲ್ಲ ಅದು. ಈಗ ಅದನ್ನ ಹೇಳ್ತಾ ಇದ್ದಾರೆ, ಹಂಗಾಗಿ ಚಂದ್ರಾರೆಡ್ಡಿ ಸೋತಿಸಿದ್ರಿಂದ ನಾನು ಅಭ್ಯರ್ಥಿಯಾಗಿದ್ದೆ. ಹಂಗಾಗಿ ಚಂದ್ರಾರೆಡ್ಡಿ ಒಳ್ಳೇದಾಗಿ, ಚಂದ್ರಾರೆಡ್ಡಿ ನನ್ನ ಆತ್ಮೀಯ, 100ಕ್ಕೆ 100% ದುಡುಕಿದ್ದಾರೆ. ಈ ಜಿಲ್ಲೆಯಲ್ಲಿ ಒಂದು ಇತಿಹಾಸ ಇದೆ, ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಾಗಿ 18 ವರ್ಷ ಕೆಲಸ ಮಾಡಿದಂಥ ಮಾಲೂರು ನಾಗರಾಜರವರು ರಾಜಕೀಯ ಕಾರಣಕ್ಕಾಗಿ ಬೇಸರ ಆಗಿ ದುಡುಕಿ ತೀರ್ಮಾನ ತೆಗೆದುಕೊಂಡು ಪಕ್ಷ ಬಿಟ್ಟು ಹೋದ್ರು, ಜನತಾದಳಕ್ಕೆ ಸೇರಿದ್ರು, BJPಗೆ ಸೇರಿದ್ರು, ಈಗ ಮತ್ತೆ ವಾಪಸ್ ಕಾಂಗ್ರೆಸ್ಗೆ ಬರ್ತಾ ಇದ್ದಾರೆ ಡಿಸೆಂಬರ್ 2ನೇ ತಾರೀಕು ಬರ್ತಾರೆ. ಅದೇ ರೀತಿ ನಮ್ಮ ಬಿಸೇಗೌಡರು, ನನ್ನ ನಾಯಕರವರು, ನಮಗೆ ಮಾರ್ಗದರ್ಶಕರು, ಅವರು ಕೂಡ ಒಂದು ಸಂದರ್ಭದಲ್ಲಿ ಕಾಂಗ್ರೆಸ್ ಅನ್ನು ಬಿಟ್ಟು ಹೋಗಿದ್ರು, ಅವರು ಕೂಡ ಮತ್ತೆ ವಾಪಸ್ ಬರ್ತಾ ಇದ್ದಾರೆ. ಚಂದ್ರಾರೆಡ್ಡಿ ಕೂಡ ಮುಂದಿನ ದಿವಸಗಳಲ್ಲಿ ನಮ್ಮ ಜೊತೆಗೆ ಬರ್ತಾರೆ. ನಾನು ಸ್ವಾಗತ ಮಾಡ್ತೀನಿ ಪಾರ್ಟಿಗೆ ಬರಕ್ಕೆ, ಎಲ್ಲರಿಗೂ ಸ್ವಾಗತ. ಮೂಡಲ ಕಿರಣ ಯೂಟ್ಯೂಬ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.